ಏಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಂಗಳಗೂಡಿನಲ್ಲಿ ಹೊಸರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ನೆನಪೆ ನನ್ನ ಮೈ ಪುಳಕ, ನೆನಪೆ ನನ್ನ ಮೈ ಜಳಕ, ನೆನಪೆ ನನ್ನ ಕೊನೆತನಕ, ನೆನಪು ಒಂದೇ ಕನಕ. ಯಾರೋ ಮರೆದೋರು ನನ್ನೆದೆಯ ನಾನಿ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ರಂಗೋಲಿ. ವೆಲ್ಕಮ್ ಲಕ್ಷ್ಮಿ ಸಿಸ್. ತಿಂಡಿ ಆಯ್ತಾ ಸಿಸ್ಟರ್ ಅಂತ ಕೇಳ್ತಾ ಇದ್ದಾರೆ. ತಿಂಡಿ ಆಗಿದೆ ಸಿಸ್, ಇಡ್ಲಿ ತಿಂಡಿ. ನಿಮ್ದಾಯ್ತಾ? ಜಗಮರಿಸೋ ಅನುಸರಿಸೋ ಹೊಸದನದ ಸ್ನೇಹಿತೆ. ನಮ್ದು ಆಯ್ತು ತಿಂಡಿ. ಖಾರ ಪೊಂಗಲ್ ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಸಿಸ್. ಹೌದಾ ಸಿಸ್? ಸೂಪರ್ ತಿಂಡಿ ನಿಮ್ದು. ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. ಥ್ಯಾಂಕ್ ಯು ಸೋ ಮಚ್. ಓಕೆ ಸರ್ ಲಕ್ಷ್ಮಿ ಸಿಸ್, ನಾನು ಲೈವ್ ಎಂಡ್ ಮಾಡ್ತಾ ಇದ್ದೇನೆ ಲಕ್ಷ್ಮಿ ಸಿಸ್. ಥ್ಯಾಂಕ್ ಯು ಸೋ ಮಚ್ ಲೈವ್ಗೆ ಬಂದು ಸಪೋರ್ಟ್ ಮಾಡಿದೆ ಎಲ್ಲರಿಗೂ ಕೂಡ. ಥ್ಯಾಂಕ್ ಯು ಸೋ ಮಚ್. ಓಕೆ ಬಾಯ್ ಲಕ್ಷ್ಮಿ ಸಿಸ್, ಬಾಯ್. ಎಲ್ಲರಿಗೂ ಲೈವ್ಗೆ ಬಂದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತು ಸಂಜೆ ಸಿಗುವ. ಸುಚಿತ್ರ ಕನ್ನಡತೆಯವರು ಬಂದರು. ಎಂಚ ಆಯ್ ಸಿಸ್ಟರ್ ಎಂಚೊಲ್ಲಾರು ಪರನಲ್ಲೇರು ಹುಷಾರಿಲ್ಲ ಸುಚಿತ್ರ ಸಿಸ್, ಈರು ಎಂಚೊಲ್ಲಾರು ಲೈವ್ ಎಂಡ್ ಮಾಡ್ತು ನಾನು ಎತ್ತಿದ್ದೀರ. ನಾನು ಮ್ಯೂಟ್ ದಿದಿತ್ತೆ, ಚೂರು ಬಿಸಿ ಇತ್ತೆ ಅಂಚ. ಆಯ್ ಲಕ್ಷ್ಮಿ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ ಸುಚಿತ್ರ ಸಿಸ್. ಆಯ್ತಾ ಸುಚಿತ್ರ ಸಿಸ್? ಕಾಫಿ ಆಯ್ತಾ ನಿಮ್ದು? ಓಕೆ ಸುಚಿತ್ರ ಸಿಸ್, ನಾನು ಲೈವ್ ಎಂಡ್ ಮಾಡ್ತಾ ಇದ್ದೇನೆ, ಸ್ವಲ್ಪ ಬ್ಯುಸಿ ಇದ್ದೇನೆ. ಓಕೆ, ಥ್ಯಾಂಕ್ ಯು ಸೋ ಮಚ್ ಲೈವಿಗೆ ಬಂದು ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್. ನಿಮ್ದು ಎಷ್ಟು ಗಂಟೆಗೆ ಲೈವ್ ಉಂಟು ಸಿಸ್? ಹಾಯ್ ಸಿಸ್ಟರ್ ಕನ್ನಡತೆ ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಸಿಸ್. ಲಕ್ಷ್ಮಿ ಸಿಸ್ ಮತ್ತು ಸುಚಿತ್ರ ಸಿಸ್, ನಿಮ್ದು ಲೈವ್ ಉಂಟಾ? ಎಷ್ಟು ಗಂಟೆಗೆ ಅಂತ ಹೇಳಿ. ಈಗ ಸ್ವಲ್ಪ ಒಂದು ವಾರ ಬ್ಯುಸಿ ಇದ್ದೇನೆ, ಮತ್ತೆ ಬರ್ತೇನೆ ಲೈವಿಗೆ, ನಿಮ್ಮ ಲೈವಿಗೆ. ಸ್ವಲ್ಪ ಮದುವೆಯಲ್ಲಿ ಬ್ಯುಸಿ ಇದ್ದೀನಿ, ಹಾಗೆ ಇದ್ರೆ ಟೈಮಿಂಗ್ಸ್ ಹೇಳಿ, ಮೆನ್ಷನ್ ಮಾಡಿ ಟೈಮಿಂಗ್ಸ್. ಲೈವ್ ಮಾಡೋಕ್ಕೆ ಸುಚಿತ್ರಾ ಸಿಸ್, ನೀವು ಲೈವ್ ಮಾಡ್ತೀರಾ?